ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ಅಷ್ಟೇ ಕನ್ನಡ ಚಲನಚಿತ್ರ ರಂಗದ ಮೇರುನಟ ಶ್ರೀ ಪುನೀತ್ ರಾಜ್‌ಕುಮಾರ್ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಒಬ್ಬ ಕಲಾವಿದರಿಂದ ಒಂದು ಕವನದ ಮುಖಾಂತರ ಮತ್ತೊಬ್ಬ ಕಲಾ ರತ್ನನಿಗೆ ಒಂದು ಕಲಾ ನಮನ ನನ್ನ ಕವನದಿಂದ. ಕವನದ ಶೀರ್ಷಿಕೆ ಮರೆಯಾಯಿತು ಮಿನುಗುವ ನಕ್ಷತ್ರ. ಮರೆಯಾಯಿತು ಮಿನುಗುವ ನಕ್ಷತ್ರ, ನಮ್ಮೆಲ್ಲರ ಪ್ರೀತಿಯ ಅಪ್ಪು, ನಮ್ಮೆಲ್ಲರ ಪ್ರೀತಿಯ ಅಪ್ಪು. ಈ ರೀತಿಯ ವಿಧಿಯಾಟ ನಿಜಕ್ಕೂ ತಪ್ಪು, ಈ ರೀತಿಯ ವಿಧಿಯಾಟ ನಿಜಕ್ಕೂ ತಪ್ಪು. ನೀವು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಮೊದಲ ಕನ್ನಡ ಚಲನಚಿತ್ರ, ನೀವು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ ಚಲನಚಿತ್ರ ಪ್ರೇಮದ ಕಾಣಿಕೆ. ನಿಮ್ಮ ಕಲಾ ಸೇವೆಯಿಂದ ಚಿತ್ರರಂಗಕ್ಕೆ ನಿಮ್ಮ ಕೊಡುಗೆ ಎಂದೂ ಮರೆಯದ ಕಾಣಿಕೆ. ನಿಮ್ಮ ಕಲಾ ಸೇವೆಯಿಂದ ಚಿತ್ರರಂಗಕ್ಕೆ ನಿಮ್ಮ ಕೊಡುಗೆ ಎಂದೂ ಮರೆಯದ ಕಾಣಿಕೆ. ನಿಮಗಿನ್ನೂ ವಯಸ್ಸು 46, ನಿಮಗಿನ್ನೂ ವಯಸ್ಸು 46, ಈಗಲೇ ನೀವು ಸೇರುವಿರಿ ಭಾರತ ಊರು, ಈಗಲೇ ನೀವು ಸೇರುವಿರಿ ಭಾರತ ಊರು. ನೀವು ಇಲ್ಲದೆ ಈ ಚಿತ್ರರಂಗಕ್ಕೆ ಆಗುವ ನಷ್ಟವನ್ನು ತುಂಬುವವರು ಯಾರು? ನೀವು ಇಲ್ಲದೆ ಈ ಚಿತ್ರರಂಗಕ್ಕೆ ಆಗುವ ನಷ್ಟವನ್ನು ತುಂಬುವವರು ಯಾರು? ಬಾಲನಟನೆಯಲ್ಲೇ ಬೆಟ್ಟದ ಹೂವಿಗೆ ರಾಷ್ಟ್ರ ಪ್ರಶಸ್ತಿ ಪಡೆದ ವಿಜೇತ, ಬಾಲನಟನೆಯಲ್ಲೇ ಬೆಟ್ಟದ ಹೂವಿಗೆ ರಾಷ್ಟ್ರ ಪ್ರಶಸ್ತಿ ಪಡೆದ ವಿಜೇತ, ಯುವಕರ ಹೃದಯ ಗೆದ್ದ ಕಲಾ ಶ್ರೀಮಂತ, ಯುವಕರ ಹೃದಯವ ಗೆದ್ದ ಕಲಾ ಶ್ರೀಮಂತ. ಗುಣವಂತ ಹೃದಯವಂತ ವಿನಯವಂತ, ಗುಣವಂತ ಹೃದಯವಂತ ವಿನಯವಂತ, ತಂದೆಗೆ ತಕ್ಕ ಮಗ ನವನೀತ ಅಪ್ಪು ನಮ್ಮ ಪುನೀತ. ವಿಧಿ ಬರಹ ಎಂಥ ಘೋರ, ವಿಧಿ ಬರಹ ಎಂಥ ಘೋರ, ಚಿತ್ರರಂಗಕ್ಕೆ ನಿಮ್ಮ ಕೊಡುಗೆ ನಿಜಕ್ಕೂ ಅಪಾರ, ಚಿತ್ರರಂಗಕ್ಕೆ ನಿಮ್ಮ ಕೊಡುಗೆ ನಿಜಕ್ಕೂ ಅಪಾರ. ಮತ್ತೆ ಕರ್ನಾಟಕದಲ್ಲೇ ಕಲಾವಿದನಾಗಿ ನೀ ಹುಟ್ಟಿಬಾರ, ಮತ್ತೆ ಕರ್ನಾಟಕದಲ್ಲಿ ಕಲಾವಿದನಾಗಿ ನೀ ಹುಟ್ಟಿಬಾರ, ನಿಮ್ಮ ನೆನಪು ಸದಾ ಅಮರ ಅಮರ ಅಮರ. ಮತ್ತೊಮ್ಮೆ ಹುಟ್ಟಿ ಬನ್ನಿ ಮಹಾಶಯ, ಮತ್ತೊಮ್ಮೆ ಹುಟ್ಟಿ ಬನ್ನಿ ಮಹಾಶಯ, ನಿಮಗಾಗಿ ಕಾದಿದೆ ಕೋಟಿ ಕೋಟಿ ಕನ್ನಡಿಗರ ಹೃದಯ, ನಿಮಗಾಗಿ ಕಾದಿದೆ ಕೋಟಿ ಕೋಟಿ ಕನ್ನಡಿಗರ ಹೃದಯ. ಧನ್ಯವಾದಗಳು.